ಎಲ್ರಿಗೂ ನಮಸ್ಕಾರ. ನಾನು ನಿಮ್ ಗೆಳತಿ ಶೋಭಕುಮಾರ್. ವೆಲ್ಕಮ್ ಟು ಮೈ ಚಾನೆಲ್. ಮೊದಲಿಗೆ ನನ್ನ ಯೂಟ್ಯೂಬ್ ಕುಟುಂಬದವರಿಗೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಇವತ್ತು ಇಷ್ಟು ಜೋರು ಮಳೆಯಲ್ಲೂ ಕೂಡ ಹಬ್ಬದ ಶಾಪಿಂಗ್ ಹೇಗಿತ್ತು ಅನ್ನೋದನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಚಿನ್ನ ತಗೊಂಡ ಬೆಳ್ಳಿ ತಗೊಂಡ ಅಂತ ಕೂಡ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಕೆಲವೊಂದಷ್ಟು ನನಗೆ ವಸ್ತುಗಳು ತುಂಬಾ ಚೀಪ್ ರೇಟಿಗೆ ಸಿಕ್ತು. ಅದೆಲ್ಲ ಏನು ರೇಟ್ ಎಷ್ಟು ಅನ್ನೋದನ್ನು ಕೂಡ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ದೇವಿಗೆ ಮಡ್ಲಕ್ಕಿ ಕಟ್ಟೋ ವಿಧಾನ, ಆಮೇಲೆ ಅದನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಹೊಸಬ್ರು ವಿಡಿಯೋಸ್ನ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ವಿಡಿಯೋಯಿಂದ ನಿಮ್ಗೆ ಏನಾದರೂ ಉಪಯುಕ್ತ ಮಾಹಿತಿ ಸಿಕ್ಕಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಮೊದಲಿಗೆ ನನ್ನ ಶಾಪಿಂಗ್ ಹೇಗಿತ್ತು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮಳೆಯಲ್ಲೂ ಕೂಡ ನಾನು ಮತ್ತು ಅಮ್ಮ ಇಬ್ಬರೂ ಹೋಗಿದ್ವಿ ಇವತ್ತು ಏನಾದರೂ ತೊಗೊಂಬರೋಣ ಅಂತ. ಆಲ್ರೆಡಿ 2-3 ದಿವಸದ ಹಿಂದೆ ನಾವು ತೊಗೊಂಡಿದ್ದು. 3-4 ದಿವಸದಿಂದನೂ ಕೂಡ ತುಂಬಾ ಮಳೆ ಬರ್ತಾ ಇದೆ. ಆದರೆ ಕರೆಂಟು ಇಲ್ಲದೇ ಇರೋ ಕಾರಣ ನನಗೆ ವೀಡಿಯೋಸ್ನು ಕೂಡ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಮೊದಲಿಗೆ ನಿಮ್ಮ ಹತ್ರ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಬನ್ನಿ ಈಗ ವೀಡಿಯೋವನ್ನು ಮುಂದುವರಿಸ್ತಾ ನೋಡಿ. ಎಷ್ಟು ಡಿಸೈನ್ಸು ಇದೆ, ದೀಪಗಳಾಗಿರ್ಬೋದು, ಕಳಸ ಚೊಂಬುಗಳಾಗಿರ್ಬೋದು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮಗಂತೂ ಏನು ತೊಗೊಳ್ಳೋದು ಏನು ಬಿಡೋದು ಅನ್ನಿಸ್ತಾನೆ ಇತ್ತು. ರೇಟು ಕೂಡ ಹಾಗೆ ಜೋರಾಗೇ ಇತ್ತು ಬಿಡಿ, ಆದರೂ ಕಣ್ತುಂಬ ನೋಡಿನೇ ತೃಪ್ತಿ ಪಟ್ಕೊಂಡ್ವಿ ಅಂತ ಅನ್ನಿಸ್ತು. ಇದು ಒಂದು ತಾವರೆ ಬಟ್ಲು, ತುಂಬಾ ಚೆನ್ನಾಗಿತ್ತು. ನಾವು ನೋಡೋಣ ಅಂತ ಅಂದ್ಕೊಂಡ್ವಿ. ನಾನು ಮತ್ತು ಅಮ್ಮ ಹೋಗಿದ್ವಿ ಏನಾದರೂ ತೊಗೊಂಬರೋಣ ಅಂತೇಳಿ. ಲಕ್ಷ್ಮೀ ಮುಖವಾಡಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಕೆಲವೊಂದಕ್ಕೆ ಅವರೇ ಒಂದು ಅಲಂಕಾರವನ್ನು ಮಾಡಿದರು, ಕೆಲವೊಂದು ಪ್ಲೇನಾಗಿ ಇತ್ತು. ಏನೇ ಆದರೂ ನಮ್ಮನೆ ದೇವರಿಗೆ ನಾವೇ ಅಲಂಕಾರ ಮಾಡಿದ್ರೇ ಚೆಂದ ಅಲ್ವಾ? ಹಾಗಾಗಿ ನಮ್ಮ ಹತ್ರ ಇರೋ ದುಡ್ಡಿಗೂ ಕೂಡ ಸರಿ ಹೋಗೋ ಹಾಗೆ ನಾವು ಸ್ವಲ್ಪ ಚಿಕ್ಕ ಐಟಮೇ ತೊಗೊಂಡ್ವಿ. ಚಿಕ್ಕದಾಗಿ ಅಂದರೆ ಡೈಲಿ ಹಚ್ಚೋದಕ್ಕೆ ಅಂತ ದೀಪ ಬೇಕು ಅಂತ ಹೇಳಿದರು ಅಮ್ಮ. ಹಾಗಾಗಿ ಅಮ್ಮನ ಮನೆಗೆ ಡೈಲಿ ಹಚ್ಚೋದಕ್ಕೆ ದೀಪ ಮತ್ತು ಪಂಚಪತ್ರೆ ಉದ್ಧರಣೆ ಎರಡು ನೈವೇದ್ಯ ಇಡೋದಕ್ಕೆ ಅಂತ ಎರಡು ಪುಟ್ಟ ಕಪ್ಗಳನ್ನು ತೊಗೊಂಡ್ವಿ. ಹಾಗೆ ಅನ್ಸಿಕನಿಗೆ ಕಾಲ್ಗೆಜ್ಜೆ ತೊಗೊಂಡ್ವಿ. ಏನೇ ಆದರೂ ಹೆಣ್ಮಕ್ಳ ಹಬ್ಬ ಅಲ್ವಾ ಇದು, ಗೆಜ್ಜೆ ಎಲ್ಲ ಹಾಕ್ಕೊಂಡು ಮನೆ ತುಂಬ ಓಡಾಡಲಿ ಅಂತೇಳಿ ಅನ್ಸಿಕಾಗೆ ಗೆಜ್ಜೆ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಟೋಟಲಾಗಿ ದೀಪ ಮತ್ತು ಪಂಚಪತ್ರೆ ಮತ್ತು ನೈವೇದ್ಯದ ಬಟ್ಲು ಎಲ್ಲ ಸೇರಿ 220 ಗ್ರಾಮ್ ಆಯಿತು. ತೂಕ ಎಷ್ಟಿದ್ರೆ ಏನಂತೆ, ರೇಟ್ ಎಷ್ಟಿದ್ರೆ ಏನಂತೆ, ತಗೊಳ್ಳೋ ಖುಷಿ ಮುಂದೆ ಇದೆಲ್ಲ ಏನು ದೊಡ್ಡದಲ್ಲ ಅನ್ನಿಸ್ತು. ಬನ್ನಿ ಸ್ನೇಹಿತರೆ, ಈಗ ಮಡ್ಲಕ್ಕಿ ಕಟ್ಟೋ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೋಡಿ, 5 ಇಡಿ ಅಕ್ಕಿಯನ್ನು ಫಸ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಬ್ಲೌಸ್ ಪೀಸನ್ನು ನಾವು ಕರ್ಚಿಫ್ ಹೇಗೆ ಮಡಚ್ತೀವೋ 4 ಫೋಲ್ಡಾಗಿ ಆ ರೀತಿ ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ನೋಡಿ, ಇದಕ್ಕೆ 2 ಎಲೆ, 2 ಬಟ್ಲಡಿಕೆ ಮತ್ತು ಅರಿಶಿನ ಕುಂಕುಮದ ಪ್ಯಾಕೆಟು ಮತ್ತು ಕಾಣಿಕೆ ದುಡ್ಡು 11 ರೂಪಾಯಿ, 21 ರೂಪಾಯಿ ಅಥವಾ 5 ರೂಪಾಯಿ ಎಷ್ಟು ಬೇಕಾದರೂ ಹಾಕ್ಬೋದು. ಮತ್ತು ಅದಕ್ಕೆ ಒಂದಚ್ಚು ಬೆಲ್ಲ, ಬೆಲ್ಲ ಚೆನ್ನಾಗಿರೋದು ನೋಡಿ ತೊಗೋಬೇಕು. ಮತ್ತು ಒಂದು ಕೊಬ್ಬರಿ ಬಟ್ಲು, ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ಇರೋದನ್ನು ನೋಡಿ ತೊಗೊಳ್ಬೇಕು. ಮತ್ತು ಅಂಗಡಿನಲ್ಲಿ ತೊಗೊಳ್ಳೋವಾಗ ಅಲ್ಲೇ ನಾವು ಕಟ್ ಮಾಡಿಸಿ ತೂಕ ಹಾಕಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಒಳಗಡೆ ಏನಾದರೂ ಅದು ಚೆನ್ನಾಗಿಲ್ಲ ಅಂತ ಅನಿಸಿದ್ರೆ ಅಲ್ಲೇ ನಾವು ವಾಪಸ್ ಮಾಡ್ಬೋದು. ಪೂಜೆಗೆ ಅಂತ ತೊಗೊಳ್ತಾ ಇರ್ತೀವಿ, ಮನೆಗೆ ತೊಗೊಂಡು ಬಂದಮೇಲೆ ಆ ಥರ ಏನಾದರೂ ಆಗಿದ್ದರೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ ಅಲ್ವಾ? ಹಾಗೆ ಕೊಬ್ಬರಿ ಬಟ್ಲೊಳಗಡೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕಿ ನೋಡಿ ಪುಟ್ಟದಾಗಿ ಈ ರೀತಿ ಗಂಟನ್ನು ಕಟ್ಕೊಳ್ಬೇಕು. ಈ ಮಡ್ಲಕ್ಕಿ ಗಂಟು ಆದಷ್ಟು ಚಿಕ್ಕದಾಗಿದ್ರೇ ಒಳ್ಳೆಯದು, ಯಾಕಂದರೆ ಲಕ್ಷ್ಮಿಯ ಬಲಭಾಗದಲ್ಲಿ ಇಟ್ಕೋಬೇಕಾಗತ್ತೆ ಈ ಗಂಟನ್ನು. ಮತ್ತು ಈ ರೀತಿ ಪುಟ್ಟದಾಗಿದ್ದರೆ ತುಂಬ ಒಳ್ಳೆಯದು. ಹಬ್ಬ ಎಲ್ಲ ಮುಗಿದ ಮೇಲೆ ಮುಂದಿನ ಶುಕ್ರವಾರದಷ್ಟರಲ್ಲಿ ಇದನ್ನು ದೇವಸ್ಥಾನಕ್ಕೆ ಕೊಟ್ಬಿಡಬೇಕು. ಆಗ ಬೇಕಾದರೆ ನೀವು ಇದ್ರ ಜೊತೆಗೆ ಇನ್ನೂ ಒಂದು ಸ್ವಲ್ಪ ಅಕ್ಕಿಯನ್ನು ಸೇರಿಸಿ, ಕರಿಮಣಿ ಬಿಚ್ಚೋಲೆದು ಪ್ಯಾಕೆಟ್ ಬರುತ್ತೆ ಸ್ನೇಹಿತರೆ, ಅದನ್ನು ಕೂಡ ಹಾಕಿ ಮತ್ತು ಬಳೆ ಅದನ್ನೆಲ್ಲನೂ ಸೇರಿಸಿ ನಾವು ದೇವಸ್ಥಾನಕ್ಕೆ ಕೊಡ್ಬೋದು. ತುಂಬಾ ಒಳ್ಳೆಯದಾಗತ್ತೆ. ಈಗ ನಾವು ದೇವಿ ಪಕ್ಕದಲ್ಲಿ ಇಡೋದಕ್ಕೆ ಈ ರೀತಿ ಸಣ್ಣ ಗಂಟನ್ನೇ ಕಟ್ಕೊಂಡ್ರೆ ಸಾಕಾಗುತ್ತೆ. ಅದು ಬಲಭಾಗದಲ್ಲಿ ದೇವಿ ಪಕ್ಕ ಅಥವಾ ಸ್ವಲ್ಪ ಹಿಂದೆಗಡೆ ಸೇರಿದಂಗೆ ಇಟ್ಟರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಒಳ್ಳೆಯದು ಈ ವಿಧಾನದಲ್ಲಿ ಮಾಡೋದ್ರಿಂದ. ಹಾಗಾಗಿ ಈ ರೀತಿ ಪುಟ್ಟು ಗಂಟನ್ನು ಮಾಡ್ಕೊಳ್ಳಿ. ಮುಂದಿನ ಶುಕ್ರವಾರದಷ್ಟರಲ್ಲೇ ಕೊಡೋದಕ್ಕೆ ಆಗಲಿಲ್ಲ ಅಂದರೆ ಶ್ರಾವಣ ಮುಗಿಯಷ್ಟರೊಳಗಡೆ ನೀವು ದೇವಸ್ಥಾನಕ್ಕೆ ತಲುಪಿಸ್ಬೋದು. ಇದು ತುಂಬಾ ಒಳ್ಳೆಯದಾಗತ್ತೆ. ಮತ್ತು ನಾನೀಗ ಪೂಜೆ ಸಾಮಾನುಗಳನ್ನ ಸ್ವಲ್ಪ ತೊಗೊಂಡು ಬಂದಿದ್ದೆ, ಅದನ್ನು ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ದೀಪದ ಬತ್ತಿ, ಇದು ರೋಲ್ ಈ ರೀತಿ ಇರುತ್ತೆ, ಇದು ತುಂಬ ಚೆನ್ನಾಗಿ ಉರಿಯುತ್ತೆ. ಮತ್ತು ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮದ ಪ್ಯಾಕೆಟು ನೋಡಿ, ಇದು ಕರಿಮಣಿ ಬಿಚ್ಚೋಲೆ ಪ್ಯಾಕೆಟು, ಇದು ಗೌರಿ ಪೂಜೆಗೂ ಬಳಸ್ತಾರೆ. ಎಲ್ಲ ರೀತಿ ಮಡ್ಲಕ್ಕಿ ಕಟ್ಟೋ ಮಡ್ಲಕ್ಕಿ ಸಾಮಾನಿಗೆ ಇದನ್ನು ಇಟ್ಟೇ ಇಡ್ತೀವಿ ನಾವು, ನಮ್ಮ ಕಡೆ ಇದನ್ನು ಇಡ್ತೀವಿ.
ಮನೆಯಲ್ಲಿ ಎಷ್ಟೇ ಇದ್ರೂ ಕೂಡ ಹಬ್ಬ ಅಂತಲ್ವ ಹೇಳಿ ಎಲ್ಲ ಹೊಸದಾಗಿ ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಅಷ್ಟಗಂಧ ಅಂಥೇಳಿ, ನಾನು ಲಾಸ್ಟ್ ಟೈಮು ಅದು ಟ್ಯೂಬ್ ಥರ ಇತ್ತು ಅದನ್ನು ತೊಗೊಂಬಂದಿದ್ದೆ, ಅದು ಸ್ವಲ್ಪ ದಿವಸಕ್ಕೇ ತುಂಬ ಗಟ್ಟಿ ಆಗಿಬಿಡ್ತು. ಅದಕ್ಕೆ ಇದು ವಿಭೂತಿ ಗಟ್ಟಿ ಬರುತ್ತಲ್ಲ ಆ ರೀತಿ ಇದು ಗಂಧದ ಗಟ್ಟಿ ಅಂತ ಹೇಳಿದ್ರು. ಹಾಗಾಗಿ ಈ ಸಲ ಇದನ್ನು ತೊಗೊಂಬಂದಿದ್ದೀನಿ, ನೋಡೋಣ ಅಂತ. ಇನ್ನೂ ಓಪನ್ ಕೂಡ ಮಾಡಿಲ್ಲ, ಈಗ ಓಪನ್ ಮಾಡಬೇಕು. ಮತ್ತು ಇದು ಫೋಟೋ ಎಲ್ಲ ಒರೆಸೋದಕ್ಕೆ ಅಂತ ಈ ಥರ ಟವಲನ್ನು ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಈ ರೀತಿ ಇದೆ ಬಳಸೋದು. ಕಾಟನ್ನು ತುಂಬ ಚೆನ್ನಾಗಿರುತ್ತೆ, ಇದು ನೀರು ಕೂಡ ಚೆನ್ನಾಗಿ ಹಿಡಿಯುತ್ತೆ. ಮತ್ತು ಇದು ಮ್ಯಾಟ್ಗಳು, ಡೋರ್ ಮ್ಯಾಟು. ಹಬ್ಬಗಳಿಗೆ ದಿವಸ ಮಾತ್ರ ಹೊಸದು ಹಾಕಿರ್ತೀನಿ, ಬೇರೆ ದಿವಸ ಅದನ್ನೇ ವಾಶ್ ಮಾಡಿ ಕೂಡ ಹಾಕ್ತಾ ಇರ್ತೀನಿ. ಹಾಗಾಗಿ ಒಂದ್ಸಲ ತೊಗೊಳ್ಳುವಾಗ 4-5 ಒಟ್ಟಿಗೆ ತೊಗೊಂಡ್ಬಿಟ್ರೆ ಹಬ್ಬಕ್ಕೆ ಹೊಸದಾಗಿ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಆದಷ್ಟು ಮೇನ್ ಡೋರಲ್ಲಿ ರೆಡ್ ಕಲರ್ ಮ್ಯಾಟ್ಗಳನ್ನೇ ಹಾಕಬೇಕು ಅಂತ ಹೇಳ್ತಾರೆ. ಇದು ನಾನು ರೆಡ್ ಮಿಕ್ಸಿಂಗಲ್ಲಿ ತೊಗೊಳ್ತಾ ಇದ್ದೆ, ಇದು ಪೂರ್ತಿ ರೆಡ್ ಇರುವಂಥದ್ದು ಸಿಕ್ತು, ತುಂಬ ಚೆನ್ನಾಗಿತ್ತು ಚಿಕ್ಕದಾಗಿ. ಹಾಗಾಗಿ ಇರಲಿ, ಹಬ್ಬ ದಿವಸಗಳಲ್ಲಿ ಮಾತ್ರ ಹಾಕೋಣ ಅಂತೇಳಿ ಅದನ್ನು ಕೂಡ ತೊಗೊಂಡೆ. ಮತ್ತು ಇದು ಬ್ಯಾಕ್ ಸೈಡಲ್ಲಿ ರಬ್ಬರ್ ಶೀಟ್ ಇದೆ, ಹಾಗಾಗಿ ಜಾರಲ್ಲ ಅಂತ ಕೂಡ ಹೇಳಿದ್ರು. ಅದಕ್ಕೆ ತುಂಬ ಇಷ್ಟ ಆಗಿ ತೊಗೊಂಡೆ. ರೇಟ್ ಅಂತೂ ತುಂಬಾ ಕಡಿಮೆ, ಇದು 3 ಮ್ಯಾಟು ಸೇರಿ ಬರೀ 150 ರೂಪಾಯನ್ನ ಕೊಟ್ಟಿದ್ದೀನಿ ನಾನು. ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಈ ಟವಲನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಕಡೆ ಎಲ್ಲ ಪೂಜೆಗಳಿಗೆ ಈ ರೀತಿ ಟವಲ್ಗಳನ್ನು ಉಪಯೋಗಿಸೋದು, ಮತ್ತು ಪೂಜೆಗೆ ಬಿಟ್ಟು ನಾವು ಬೇರೆ ಯಾವುದಕ್ಕೂ ಈ ರೀತಿ ಟವಲ್ಗಳನ್ನು ಉಪಯೋಗಿಸೋದೇ ಇಲ್ಲ. ಮತ್ತು ಇದು ನ್ಯಾಪ್ಕಿನ್ಗಳು ದೇವ್ರ ಮನೆಯಲ್ಲಿ ಒರೆಸೋದಕ್ಕೆ, ನೆಲ ಒರೆಸೋದಕ್ಕೆಲ್ಲ ಯೂಸ್ ಆಗುತ್ತೆ ಅಂತೇಳಿ ಅದನ್ನು ಕೂಡ ಹೊಸದೇ ತೊಗೊಂಡು ಬಂದಿದ್ದೀನಿ. ಈ ಇದು ಅಷ್ಟಗಂಧ, ಇವಾಗ ಓಪನ್ ಮಾಡ್ತಾ ಇದ್ದೀನಿ, ನೋಡೋಣ ಒಳಗಡೆ ಹೇಗಿದೆ ಅಂತ. ನಾನು ಬೇರೆ ಇದ್ರ ಮೇಲೆ ತೆಂಗಿನಕಾಯಿ ಎಲ್ಲನೂ ಹಾಕ್ಕೊಂಡು ಬಂದಿದೆ, ಏನಾಗಿದೆ ಅಂತ ಗೊತ್ತಿಲ್ಲ. ಸ್ವಲ್ಪ ಪುಡಿ ಪುಡಿ ಆಗಿದೆ, ಸ್ವಲ್ಪ ಪುಡಿ ಆಗಿಬಿಟ್ಟಿದೆ. ಆದರೆ ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಪ್ಯಾಕೆಟ್ ಓಪನ್ ಮಾಡ್ತಾ ಇದ್ದಂಗೆ ಒಳ್ಳೆ ಪ್ಯೂರ್ ಸ್ಯಾಂಡಲ್ ಸ್ಮೆಲ್ಲೇ ಇದೆ, ತುಂಬ ಚೆನ್ನಾಗಿದೆ. ನೋಡೋಣ, ಇದು ಫಸ್ಟ್ ಟೈಮ್ ತೊಗೊಂಡು ಬಂದಿದ್ದೀನಿ ನಾನು, ತುಂಬಾ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ ಆಯಿತು. ತುಂಬ ಒಳ್ಳೆ ಪರಿಮಳ ಬರ್ತಾ ಇದೆ. ಮತ್ತು ನೋಡಿ, ಇದು ಕರಿಮಣಿ ಬಿಚ್ಚೋಲೆ. ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ, ನಾವು ತಟ್ಟೆನಲ್ಲಿ ಸೀರೆ ಬಳೆ ಎಲ್ಲನೂ ಇಡ್ತೀವಲ್ಲ, ಅದ್ರ ಜೊತೆ ಇಡಬೇಕು. ಮಡಿಲಕ್ಕಿ ಗಂಟೊಳಗಡೆ ಅದನ್ನು ಹಾಕಿ ಕಟ್ಟಬಾರ್ದು. ಮತ್ತು ಇದು ಬಳೆ ಕುಚ್ಚು. ಫ್ರೆಂಡು ಹೋಗಿದ್ರು ಸಿಟಿಗೆ, ಅವರು ಯಾರ್ಯಾರಿಗೆ ಏನೇನು ಬೇಕು ಅಂಥೇಳಿ, ಒಬ್ಬರು ಹೋದಾಗ ಎಲ್ರಿಗೂ ಕೂಡ ಏನಾದರೂ ಬೇಕಿದ್ರೆ ಅವರು ಹೋದಾಗಲೇ ತೊಗೊಂಡು ಬಂದುಬಿಡ್ತಾರೆ. ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ, ಯಾಕಂದರೆ ನಾವುಗಳು ಕೂಡ ಕೆಲಸ ಎಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ. ಹಾಗಾಗಿ ಹೋಗೋರ ಕೈಲಿ ತರಿಸ್ಕೊಂಡು ಬಿಡಬೇಕು, ತುಂಬಾ ಯೂಸ್ ಆಗುತ್ತೆ. ಇದರಿಂದ ರೇಟು ಕೂಡ ರೀಸನಬಲ್ ಆಗೇ ಇದೆ. ಇದರಲ್ಲಿ ಟೋಟಲ್ 11 ಡಜನ್ ಇದೆ ಅಂತ ಹೇಳಿದ್ರು, 150 ರೂಪಾಯಿ ಆಯಿತು ಅಷ್ಟೇ ಇದಕ್ಕೆ. ನೋಡಿ ಎಷ್ಟು ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿದೆ ಬಳೆಗಳು. ಒಂದೋ ಎರಡೋ ಹೋಗಿದೆ ಅಷ್ಟೇ, ಅದು ಎತ್ಕೊಂಡು ಬರುವಾಗ ಇಡುವಾಗ. ಆದರೆ ಎಲ್ಲ ಬಳೆಗಳು ಕೂಡ ಚೆನ್ನಾಗಿದೆ. ಇನ್ನು ಈಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ನಾವೇ ಎಲ್ಲದಕ್ಕೂ ಕೂಡ ಕೆಲಸ ಬಿಟ್ಟು ಹೋಗೋಕ್ಕಾಗಲ್ಲ. ಈ ರೀತಿ ಹೋಗೋರ ಕೈಲಿ ತರಿಸ್ಕೊಂಡ್ಬಿಟ್ರೆ ನಮಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ, ಮತ್ತು ಕಡಿಮೆ ರೇಟ್ಗೂ ಕೂಡ ಸಿಗುತ್ತೆ. ಮತ್ತು ಇದೆಲ್ಲ ಬ್ಲೌಸ್ ಪೀಸ್ಗಳೂ ಅಷ್ಟೇ, ಒಂದೇ ಅಂಗಡಿನಲ್ಲಿ ಸುಮಾರು 150 ಪೀಸನ್ನು ತೊಗೊಂಡ್ವಿ. ಎಷ್ಟು ಕಡಿಮೆ ರೇಟ್ ಬಿತ್ತು ಅಂತ ಅಂದರೆ, ನಿಜ ಹೇಳಿದ್ರು ಕೂಡ ನೀವು ನಿಜವಾಗ್ಲೂ ರೇಟ್ ಹೇಳಿದ್ರೆ ನೀವು ನಂಬೋದೇ ಇಲ್ಲ. ಅಷ್ಟೊಂದು ಚೀಪ್ ಆ್ಯಂಡ್ ಬೆಸ್ಟಾಗಿ ನಮಗೆ ಸಿಕ್ಕಿದೆ. ಯಾವಾಗಲೂ ಅಷ್ಟೇ, ಇವಾಗ ಒಟ್ಟಿಗೆ ಒಂದು ಗ್ರೂಪ್ ಥರ ಈಗ ಎಲ್ಲರೂ ಹಬ್ಬ ಮಾಡೇ ಮಾಡ್ತೀವಿ, ಈ ವಸ್ತುಗಳು ಎಲ್ರಿಗೂ ಕೂಡ ಅವಶ್ಯಕತೆ ಇದ್ದೇ ಇದೆ. ಹಾಗಾಗಿ ಒಟ್ಟಿಗೆ ಸೇರಿಕೊಂಡು ತೊಗೊಂಡ್ಬಿಟ್ರೆ ತುಂಬಾ ರೇಟು ಕಡಿಮೆನೇ ಬೀಳುತ್ತೆ. ನಿಜವಾಗ್ಲೂ ಇದು ಒಂದೊಂದು ಪೀಸು ನಮಗೆ ಬರೀ 20 ರೂಪಾಯಿ ಬಿದ್ದಿದೆ ಅಷ್ಟೇ. ನೀವು ನೋಡ್ತಾ ಇರ್ಬೋದು ಬ್ಲೌಸ್ ಪೀಸ್, ಇದು ಸಿಂಗಲ್ ಪೀಸ್ ತೊಗೊಳ್ತೀನಿ ಅಂದರೆ 80 ರೂಪಾಯಿ, ಮಿನಿಮಮ್ 80 ರೂಪಾಯಿ ಅಂತೂ ಇದ್ದೇ ಇರುತ್ತೆ. ಬ್ಲೌಸ್ಗಳು ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ಗಳು, ಇವಾಗ ಏನು ಸ್ಟಿಚ್ ಮಾಡಿಸ್ಕೊಳ್ತಾರೆ ಆ ರೀತಿ ಬ್ಲೌಸ್ಗಳೇ ಇದೆ. ಹಾಗಾಗಿ ಹೋಲ್ಸೇಲ್ ಅಂಗಡಿಗಳಲ್ಲಿ ನಾವು 5-10 ಪೀಸು ಕೇಳಿದ್ರೆ ಕೊಡೋದಿಲ್ಲ. ಈ ರೀತಿ 100-200 ಪೀಸ್ಗಳನ್ನು ತೊಗೊಂಡ್ಬಿಟ್ರೆ ತುಂಬ ಅಂದರೆ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ. ನಮಗೆ ಟೈಮ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ನಾವೆಲ್ಲ ಫ್ರೆಂಡ್ಸ್ ಎಲ್ರಿಗೂ ಕೂಡ ಅವಶ್ಯಕತೆ ಇದೆ, ಒಬ್ಬೊಬ್ಬರು 20-30 ಪೀಸ್ಗಳು ತೊಗೊಂಡ್ರು. ಹಾಗಾಗಿ ಒಂದು 150 ಪೀಸ್ ಅಷ್ಟು ನಾವು ತೊಗೊಂಡಿದ್ದಕ್ಕೆ ನಮಗೆ ಇಷ್ಟು ಕಡಿಮೆ ಬೆಲೆಗೆ ಸಿಕ್ಕಿದೆ. ಸ್ನೇಹಿತರೆ, ನಿಮಗೆ ಏನನ್ನಿಸ್ತು ಈ ವಿಡಿಯೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಪೂಜಾ ಅಂದರೆ ನಾನು ಹೇಗೆ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ, ಹಬ್ಬವನ್ನು ಹೇಗೆ ಆಚರಿಸ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.